ಸರಿತಾ? ಹಾ ಹೇಳಿ. ನಾನು ಆಫೀಸ್ ಹೊರಟು ಬರ್ತೀನಿ, ನೀನು ಸ್ವಲ್ಪ ಜಾಗ್ರತೆಯಿಂದ ಇರು. ಆಯ್ತು ರೀ, ಹೋಗಿ ಬನ್ನಿ. ಏನಣ್ಣ ಆಫೀಸ್ಗೆ ಹೋಗ್ತಾ ಇದ್ದೀರಾ? ಹೌದು ಕಣೋ. ಸರಿತಾ, ತಮ್ಮ ಸರಿಯಾದ ಸಮಯಕ್ಕೆ ಬಂದಿದ್ದಾನೆ. ಇವನಿಗೆ ಇವತ್ತು ಹೊಟ್ಟೆ ತುಂಬಾ ಊಟ ಹಾಕಿ ಕಳ್ಸ್ಕೊಡು. ಆಯ್ತು ನೋಡು, ಇವತ್ತು ಇಲ್ಲೇ ಇದ್ದು ಚೆನ್ನಾಗಿ ಊಟ ಮಾಡ್ಬಿಟ್ಟು ಫುಲ್ ರೆಸ್ಟ್ ತಗೊಂಡೇ ಹೋಗ್ಬೇಕು. ಸರಿನಾ? ಸರಿ ಅಣ್ಣ. ಓಕೆ ಸರಿತಾ, ನಾನು ನೋಡ್ತೀನಿ. ಬನ್ನಿ. ಬಾಯ್ ಕಣೋ. ಹಾ ಬಾಯ್ ಅಣ್ಣ. ಇರು, ಬಾಗಿಲ್ ಹಾಕ್ತೀನಿ. ಬಾರೋ, ಕೂತ್ಕೊಂಡು ಮಾತಾಡೋಣ. ಸರಿ ಅತ್ತಿಗೆ. ಸ್ವಲ್ಪ ಇರು, ಕುಡಿಯಕ್ಕೆ ಟೀ ಮಾಡ್ಕೊಂಡ್ ಬರ್ತೀನಿ. ಬೇಡ ಅತ್ತಿಗೆ, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕು. ಹೇಳು ಕಣೋ. ಏನ್ ವಿಷಯ? ಅತ್ತಿಗೆ, ನಾನು ಮದುವೆ ಆಗ್ಬೇಕಂತ ಇದ್ದೀನಿ. ಯಾಕೋ ಸಡನ್ ಆಗಿ ಮದುವೆ ವಿಷಯ ಎಲ್ಲ ಮಾತಾಡ್ತಾ ಇದೀಯಾ? ಹಾಗಾದ್ರೆ ನನ್ ಸ್ಥಿತಿ ಏನು? ಇಲ್ಲ ಅತ್ತಿಗೆ, ನಾವ್ ಮಾಡ್ತಾ ಇರೋದು ತಪ್ಪನ್ಸ್ತಾ ಇದೆ. ನಮ್ಮ ಅಣ್ಣ ನಮ್ಮ ಮೇಲೆ ಬಹಳ ನಂಬಿಕೆ ಇಟ್ಕೊಂಡಿದ್ದಾರೆ. ಅವ್ರು ಇರ್ಬೇಕಾದ್ರೆ ಈ ತರ ಮೋಸ ಮಾಡಿದ್ರೆ ತಪ್ಪಲ್ವಾ? ನೀವು ಅಣ್ಣನು ಸಂತೋಷವಾಗಿರ್ಬೇಕಂದ್ರೆ ನಾನ್ ದೂರ ಇರೋದೇ ಒಳ್ಳೇದು. ಇಷ್ಟು ವರ್ಷದಿಂದ ನೀನ್ ಈ ತರ ಮಾತಾಡಿದ್ದೇ ಇಲ್ವಲ್ಲ, ಸಡನ್ ಆಗಿ ಬಂದು ಈ ತರ ಮಾತಾಡಿದ್ರೆ ನಾನ್ ಏನ್ ಹೇಳೋದು? ಸಾರಿ ಅತ್ತಿಗೆ, ನನ್ನ ಕ್ಷಮಿಸ್ಬಿಡಿ. ನಮ್ಮ ಅಣ್ಣನ್ಗೂ ನಿಮ್ಗೂ ನಡುವೆ ಪ್ರಾಬ್ಲಮ್ ಇರ್ಬೇಕಾದ್ರೆ ನಾನ್ ಅನಾವಶ್ಯಕವಾಗಿ ಒಳಗ್ ನುಗ್ಬಿಟ್ಟೆ. ಇವಾಗ ನೀವು ಸಂತೋಷವಾಗಿದ್ದೀರಲ್ಲ, ಮತ್ತೆ ನಾನೇಕೆ? ಒಂದ್ ವೇಳೆ ನಾಳೆ ಏನಾದ್ರೂ ಈ ವಿಷಯ ಅಣ್ಣನಿಗೆ ಗೊತ್ತಾದ್ರೆ ಕುಟುಂಬ ಮರ್ಯಾದೆ ಏನಾಗುತ್ತೆ ಹೇಳಿ? ಅದು ಮಾತ್ರ ಇಲ್ಲ ಅತ್ತಿಗೆ, ಪ್ರತಿಯೊಬ್ಬರಿಗೂ ಒಂದು ಕುಟುಂಬ ಇರಬೇಕು. ನೀವು ನಮ್ಮಣ್ಣ ಇಬ್ರು ಸಂತೋಷವಾಗಿದ್ದೀರಾ, ಆದ್ರೆ ನಾನ್ ಮಾತ್ರ ನಿಮ್ಮಿಬ್ಬರ ಮೇಲೆ ಡಿಪೆಂಡ್ ಆಗಿದ್ದೀನಿ. ಇದೆಲ್ಲ ಬೇಡ. ನಾನು ಯಾವ್ದಾದ್ರು ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡ್ಕೊಂಡು ಸೆಟ್ಲ್ ಆಗೋಣ ಅಂತ ಇದ್ದೀನಿ. ಅದಕ್ಕೋಸ್ಕರನೇ ಇನ್ಮುಂದೇನು ಇನ್ನೊಬ್ರು ಹೆಂಡತಿ ಜೊತೆ ಸಂತೋಷವಾಗಿರೋದು ಸರಿಯಲ್ಲ. ಇದೇ ನಿನ್ ನಿರ್ಧಾರನಾ? ಹೌದತ್ತಿಗೆ, ಇದೇ ನನ್ನ ನಿರ್ಧಾರ. ನಾನು ಎಲ್ಲಾದರೂ ದೂರ ಹೋಗ್ಬಿಡ್ತೀನಿ. ನೀವು ನನ್ನ ಅಣ್ಣನ ಜೊತೆ ಸಂತೋಷವಾಗಿರಿ. ನೀನ್ ಇಲ್ಲದೆ ನಾನು ಹೇಗೆ ಸಂತೋಷವಾಗಿರ್ತೀನಿ ಅಂತ ಗೊತ್ತಾಗ್ತಿಲ್ವೋ? ಇಲ್ಲಿ ನೋಡಿ ಅತ್ತಿಗೆ, ನಮ್ಮ ಅಣ್ಣನ ನೀವು ಸಂತೋಷವಾಗಿಟ್ಕೋಬೇಕು. ನಮ್ಮ ಅಣ್ಣನು ನಿಮ್ಗೆ ಯಾವ್ದೇ ರೀತಿ ತೊಂದರೆ ಇಲ್ಲದೆ ನೋಡ್ಕೊಂತಾರೆ. ಓಕೆ ಕಣೋ, ನಿನ್ ಮನ್ಸಿಗೆ ಯಾವ್ದು ಸರಿ ಅನ್ಸತ್ತೋ ಅದನ್ನೇ ಮಾಡು. ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡ್ಕೊಂಡು ಸೆಟ್ಲ್ ಆಗು. ನೀನ್ ಚೆನ್ನಾಗಿದ್ರೆ ಅದೇ ನನಗೆ ಸಂತೋಷ. ಓಕೆ ಅತ್ತಿಗೆ, ನನ್ನ ಅರ್ಥ ಮಾಡ್ಕೊಂಡಿದ್ಕೆ ಬಹಳ ಥ್ಯಾಂಕ್ಸ್. ಕೊಡ್ತೀನಿ ಅತ್ತಿಗೆ. ನಿನ್ನ ಅಣ್ಣ ನಿನ್ನ ತಿಂದೋಗ್ಬೇಕು ಅಂತ ಹೇಳಿದ್ರಲ್ಲ. ಇಲ್ಲ ಅತ್ತಿಗೆ, ನನಗೆ ಕೆಲಸ ಇದೆ, ನಾನು ಬರ್ತೀನಿ.